ಹಾಯ್ ಎಲ್ಲರಿಗೂ, ವಾಪಸ್ ಮತ್ತೆ ಬಂದಿದ್ದೀನಿ ಮೋಟೋ ವ್ಲಾಗ್ ಮಾಡೋಕ್ಕೆ. ಸುಮ್ಮನೆ ಸಪೋರ್ಟ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ, ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರೂ, ಥ್ಯಾಂಕ್ ಯು. ವಾಯ್ಸು ಸರಿ ಬರ್ತಿಲ್ಲ ಅಂತಲೂ ಎಲ್ಲ ಹೇಳ್ತೀರಾ, ಥ್ಯಾಂಕ್ ಯು. ಸ್ಟಾರ್ಟಿಂಗ್ ಮಾಡ್ತಿರೋದು, ಒಂದೆರಡು ವೀಡಿಯೋ, ಒಂದು 3-4 ವೀಡಿಯೋ ಹೋಗಲಿ, ಆಮೇಲೆ ಸೆಟ್ ಆಗುತ್ತೆ. ನಿಧಾನಕ್ಕೆ ಎಡಿಟಿಂಗ್ ಅದು ಇದು ಎಲ್ಲ ಗೊತ್ತಾಗತ್ತೆ. ನನ್ನ ಫ್ರೆಂಡ್ ಹರ್ಷಂಗೆ ಗೊತ್ತೇ ಆಗಿಲ್ಲ, ಯಾಕಂದರೆ ವೈಸರ್ ಹಾಕೊಂಡ್ಬಿಟ್ಟಿದ್ದೀನಿ ನಾನು, ಅದಕ್ಕೆ. ನನ್ನ 10th ಕ್ಲಾಸ್ಮೇಟ್ ಅವನು. ಅಯ್ಯೋ ಕ್ಯಾಪೇ ಹಾಕಿಲ್ಲ. ಯಾಸ್, ಲೆಟ್ಸ್ ಗೋ. ಬ್ರೋ, ನ್ಯೂ ಇಯರ್ ಎಂಡಿಂಗ್ ಪ್ಲಾನ್ ಇಲ್ಲಿ. ಲೆಟ್ಸ್ ಗೋ ಬಾಯ್ಸ್. ಹಾಂ, ಓಕೆ. ಆಗುಂಬೆ ಎಂಟ್ರಿ ಆದ್ವಿ. ಪೊಲೀಸೆಲ್ಲ ಇದ್ದಾರೆ ಗುರು, ನೋಡೋಣ ಯಾರು ಬೈಕರ್ ಸಿಗ್ತಾರ ಅಂತ. ಸಂಡೇ ಬೇರೆ ಇವತ್ತು. ಆಗುಂಬೆ ಘಾಟಿ ಫುಲ್ಲು ರಶ್, ಅಂದರೆ ರೈಡರ್ಸ್ ಕಾಣಿಸ್ತಾ ಇದ್ದಾರೆ. ಓ, ಲೆಫ್ಟಲ್ಲೂ ಇದ್ದಾರೆ, ನೋಡ್ತಾ ಇದ್ದಾರೆಲ್ಲ. ರೈಟಲ್ಲಿ ಇದ್ದಾರೆ ಗುರು, ಬರೀ ಇಂಥದೆಯ. ಓ, ಘಾಟಿಯಿಂದ ಬಿದ್ದರೂ ಪರವಾಗಿಲ್ಲ, ನಿಮಗೆ ಒಳ್ಳೆ ವ್ಯೂ ತೋರಿಸ್ತೀನಿ. ನಿಮ್ಮನ್ನ ತಡೆದಿರುವವರು ಯಾರು? ಆಗುಂಬೆ ಘಾಟಿಲಿ ಬೈಕ್ ಓಡಿಸ್ತಾ ವ್ಯೂ ನೋಡೋದೇ ಚಂದ ಗುರು, ಸಖತ್. ಟರ್ನಿಂಗ್ ಎಲ್ಲ ಹುಷಾರಾಗಿ ನೋಡಿ, ಏಕ್ದಮ್ ಎಲ್ಲ ನುಗ್ಸಕ್ಕೆ ಹೋಗ್ಬೇಡಿ. ನಾನು ಬರೀ ಆಚೆನೇ ನೋಡ್ತಾ ಇದ್ದೀನಿ. ಓ, ಸರ್ಪ್ರೈಸ್ ಅಂತ. ಓ, ಸೈಡ್ ನೋಡಿ ಇಡ್ತಿದ್ದೆ ಬ್ರೋ ಕಾಲಿಗೆ. ಹುಷಾರಾಗಿ ಓಡಿಸಿ ಎಲ್ಲರೂ. ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ನಮಸ್ಕಾರ ಕಣ. ನೀನು ನೋಡಿ, ನಿಮಗೋಸ್ಕರ ರಿಸ್ಕ್ ತೊಗೊಂಡು ವೀಡಿಯೋ ಮಾಡ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ. ಬೈಕ್ ರೈಡರ್ಸ್ ಎಲ್ಲ ಹೋಗಿ ಬರ್ತಾ ಇದ್ದಾರೆ ವಾಪಸ್ಸು. ನಾವು ಇವಾಗ ಹೊರಟಿದ್ದೀವಿ, ಇನ್ನೂ 15 ಕಿಲೋಮೀಟರ್ಸು ಇಲ್ಲಿಂದ. ಇವಾಗ ಎಂಟ್ರಿ ಆಗ್ತಾ ಇದ್ದೀವಿ ಕೂಡ್ಲು ತೀರ್ಥ ಫಾಲ್ಸಿಗೆ. ನೋಡೋಣ ಜರ್ನಿ ಹೆಂಗಿರತ್ತಂತ. ಫುಲ್ ಜರ್ನಿ ತೋರ್ಸೋಕ್ಕೆ ಸ್ಟೋರೇಜ್ ಇಲ್ಲ, ಬಾಯ್. ಇದೆಲ್ಲ ಎಡಿಟ್. ನಿಮಗಿಲ್ಲಿ ಸ್ಟ್ರೈಟ್ ರೋಡ್ ಸಿಗತ್ತಂತ ಅಂದ್ಕೊಂಡ್ರೆ ಮರ್ತು ಬಿಡಿ. ಹತ್ತಬೇಕು, ಇಳಿಬೇಕು, ನಡೀತಾ ಇರ್ಬೇಕಷ್ಟೆ. ನಿತ್ತಲ್ಲೇ ತಿರುಗಿ ಒಂದು ವಿಡಿಯೋ ಮಾಡಬೇಕು, ಫುಲ್ಲು ಬರಬೇಕು. ಪ್ಲೇಸ್ ಅಂತೂ ಒಂದು ರೌಂಡ್ ತಿರುಗಿದೆ ಅಂತೂ. ಈಜೆಲ್ಲ ಹೊಡೆದು ವಾಪಸ್ ಹೋಗ್ತಾ ಇದ್ದೀವಿ. ಈಜು ಹೊಡಿಸಿದ್ವಿ, ವಿಡಿಯೋ ಮಾಡೋಕ್ಕೆ ಯಾರು ಇರಲಿಲ್ಲ. ಅಯ್ಯೋ ಬ್ರೋ, ಟಯರ್ಡಾ? ಈಜು ಒಳ್ಳೆ ಹೊಡೆದ್ರಲ್ಲ. ನೋ ಕಾಮೆಂಟ್ಸ್, ನೋ ಕಾಮೆಂಟ್ಸ್. ಬ್ರೋ, ಮ್ಯಾಗಿ ಇಟ್ಕೊಂಡ್ ಬಂದೆ ನನಗೋಸ್ಕರ. ರೋಡ್ ಅಂತೂ ಫುಲ್ ಆಫ್ ರೋಡು. ಓ, ಪ್ಲೇಸ್ ಅಂತೂ ನೆಕ್ಸ್ಟ್ ಲೆವೆಲ್. ವಿಡಿಯೋದಲ್ಲಿ ನಾನು ಬರ್ತೀನಿ. ಮಂಡಕ್ಕಿ ಮತ್ತೆ ಮ್ಯಾಗಿ ತಿಂದು ಹೊರಟಿದ್ದೀವಿ. ಬರ್ತಾ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ಅದಕ್ಕೆ ಬ್ರೋ ಕೈಗೆ ಫೋನ್ ಕೊಟ್ಟು ನಾ ಹಿಂದೆ ಬರ್ತಾ ಇದ್ದೀನಿ. ಪ್ಲೇಸ್ ಅಂತೂ दूसरा ಮಾತೇ ಇಲ್ಲ.
ಈ ಕಣ್ಣಲ್ಲಿ ಇನ್ನೀ ಏನೇನು ನೋಡ್ಬೇಕು ಕಾಣೆ. ಬ್ರೋ ಅಂತೂ ಸಖತ್ತಾಗಿ ಗಾಡಿ ಹೊಡಿತಾರೆ. ಹಿಂದೆ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇರೋದು. ನಾನಿಲ್ಲಿ ವಿಡಿಯೋ ಎಡಿಟ್ ಮಾಡ್ತಾ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ವಿಡಿಯೋ ನೋಡ್ತಾ. ಆ್ಯಕ್ಚುಲಿ ಇಲ್ಲೇ ಎಲ್ಲೋ ಹಿಂದೆ ಬರ್ತಾ ಇದ್ದೀನಿ ಅನ್ಸತ್ತೆ ನಾನು. ಅದು ನಾನೇ. ಗಾಡಿ ಪಾರ್ಕ್ ಮಾಡಿ ಸೀತಾ ನದಿ ಹೋಟ್ಲಿಗೆ ಊಟಕ್ಕೆ ಬಂದಿದ್ದೀವಿ. ಊಟನೇ ಮಾಡಿಲ್ಲ ಗುರು. ಮಧ್ಯಾಹ್ನ 10 ಈಚ್ ಹೊಡೆದು ಫುಲ್ಲು ಸುಸ್ತಾಗಿ ಹೋಗಿದೆ. ನೂಡಲ್ಸು ಗೋಬಿ ತಿನ್ನೋಣ ಫಸ್ಟ್, ಆಮೇಲೆ ವಿಡಿಯೋ ಮಾಡೋಣ. ಅಂತೂ ಆಯಿತು ಊಟ. ಹೊರಟಿದ್ದೀವಿ ಇವಾಗ ತೀರ್ಥಹಳ್ಳಿಗೆ. ನೀನೇ ಮಾಡ್ತೀಯ ಅಂತ ಫೋನ್ ಮಾಡ್ತಿದ್ಯಾರಿಗಲ್ಲ ಅವಾಗಿದ್ದ ಅದೇ ಬರ್ತಾ ಇದೆ. ಹೊರಟಿದ್ದೀವಿ. ಹೋಗ್ತಾ ಸನ್ಸೆಟ್ ಸಿಗ್ಲಿ ನೋಡೋಕ್ಕೆ. ಕಾರ್ಗಳು ನೋಡಿ ಹೆಂಗೆ ಹೋಗ್ತಾ ಇದೆ ಲೈನಲ್ಲಿ. ಸಂಡೇ ಅಲ್ಲ, ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಣ ಆಗುಂಬೆ ಘಾಟಿಲಿ. ನಾನೇ ಇದು ಬ್ರೋ ಕೈಗೆ ಫೋನ್ ಕೊಟ್ಟಿದ್ದೀನಿ ವಿಡಿಯೋ ಮಾಡೋಕ್ಕೆ. ಆನ್ ದ ವೇ ಸನ್ಸೆಟ್ ನೋಡೋದು. ಬ್ರೋ ಮಾತ್ರ ಸಖತ್ತಾಗಿ ತೆಗ್ದಿರ ವಿಡಿಯೋ. ನಮ್ಮ ಲಕ್ ಚೆನ್ನಾಗಿದೆ. ಮೂವಿಂಗಲ್ಲೂ ಸನ್ಸೆಟ್ ನೋಡಿದ್ದೀವಿ, ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಜರ್ನಿ ಮುಗೀತು, ನೈಟ್ ಆಯಿತು ಬಂದು. ಬಾಯ್ ಬ್ರೋ. ಬಾಯ್.